ದೇವಸ್ಥಾನದಲ್ಲಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಮೈಸೂರಿನ ಸಭೆಗಳಲ್ಲಿದೆ ಪಕ್ಷದ ಸಭೆ. ಅದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಇವತ್ತು ದೇವರ ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ವೆಂಕಟೇಶ್ವರನ ದರ್ಶನ ಪಡೆದು ಸ್ವರ್ಗದ ಬಾಗಿಲನ್ನ ದಾಟತಕ್ಕಂಥದ್ದೇನಿದೆ. ಭಗವಂತ ಈ ವರ್ಷ 2023 ನಾಡಿಗೆ ಎಲ್ಲ ರೀತಿಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಉತ್ತಮವಾದಂಥ ಜನಪರವಾದಂಥ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥ ಸರ್ಕಾರವನ್ನು ತರಲಿಕ್ಕೆ ದೇವರ ಆಶೀರ್ವಾದವಿರಲಿ. ನಾಡಿನ ಸಮಸ್ತ ಜನತೆ ನೆಮ್ಮದಿಯಿಂದ ಬದುಕಲಿ. ಹೊಸ ವರ್ಷದಲ್ಲಿ ಈ ವರ್ಷವಾದರೂ ಎಲ್ಲರ ಬಾಳು ಬೆಳಕಾಗಲಿ ಅಂತಕ್ಕಂಥ ಹೇಳಕ್ ಬಯಸ್ತೀನಿ. ಅದೆಲ್ಲ ಅದೆಲ್ಲ ಅಲ್ಲಿ ಮಾತಾಡ್ತಾರೆ.